ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಶ್ವೇತಾ ಅರುಣ್ ವ್ಲಾಗ್ಸ್. ಇವತ್ತಿನ ಟಾಪಿಕ್ 3ರಿಂದ 12 ತಿಂಗಳ ಮಕ್ಕಳಿಗೆ ಕಫ ಆಗದೇ ಇರೋ ರೀತಿ ಪ್ರಾರಂಭದ ದಿನದಿಂದಲೇ ಹೇಗೆ ಮತ್ತು ಯಾವ ರೀತಿ ಮಕ್ಕಳನ್ನು ನಾವು ನೋಡ್ಕೋಬೇಕು, ಹಾಗೆ ಮಗುಗೆ ಕೆಮ್ಮು ಕಫ ಆದರೆ ಮನೆಮದ್ದಿನ ಜೊತೆಗೆ ಮೆಡಿಸಿನ್ ಕೊಡ್ಬೋದಾ ಅನ್ನೋದ್ರ ಬಗ್ಗೆ ನನ್ನ ಅನುಭವ ನಿಮ್ಮ ಜೊತೆ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಪದೇ ಪದೇ ಮಗುಗೆ ಇಂಗ್ಲೀಷ್ ಮೆಡಿಸಿನ್ ಹಾಕಿದರೆ ಅದರಿಂದ ಮಗುವಿನ ಇಮ್ಯುನಿಟಿ ಸಿಸ್ಟಮ್ ವೀಕ್ ಆಗುತ್ತೆ. ಆದಷ್ಟು ನಾವು ಮನೆಯಲ್ಲೇ ಈ ರೀತಿ ರೆಮಿಡಿ ಮಾಡಿ ಹಾಕೋದ್ರಿಂದ ಕಫ ಕಟ್ಟೋದನ್ನು ನಾವು ತಡೆಗಟ್ಟಬಹುದು. ಹಾಗೆ ಇಮ್ಯುನಿಟಿ ಪವರ್ ಕೂಡ ಚೆನ್ನಾಗಿರತ್ತೆ. ಬಜೆ ಮತ್ತು ಜಾಕಾಯಿ ಈ ಎರಡನ್ನು ಬ್ರೆಸ್ಟ್ ಮಿಲ್ಕಲ್ಲಿ ತೆಗೆದು ಮಗುಗೆ ಡೈಲಿ ಮಾರ್ನಿಂಗ್ ಕೊಡೋದ್ರಿಂದ ಮಗುಗೆ ಶೀತ ಆಗಲಿ ಕಫ ಕಟ್ಟೋದಾಗಲಿ ಆಗಲ್ಲ. ಈ ಬಜೆ ಮತ್ತು ಜಾಕಾಯಿ ಎರಡರಲ್ಲೂ ಮೆಡಿಸಿನಲ್ ಕ್ವಾಲಿಟೀಸ್ ಇರೋದ್ರಿಂದ ಇದು ಆ್ಯಂಟಿಬಯೋಟಿಕ್ ಆಗಿ ವರ್ಕ್ ಆಗುತ್ತೆ ಹಾಗೂ ಮಗುವಿನ ಬಾಡಿನ ಹೀಟಲ್ಲಿಡುತ್ತೆ. ಮುಖ್ಯವಾಗಿ ಮಗುವಿನ ಜೀರ್ಣಕ್ರಿಯೆಗೂ ತುಂಬ ಇದು ಒಳ್ಳೆಯದು. ಅಕಸ್ಮಾತ್ ಇದನ್ನು ಕೊಡ್ತಿದ್ರು ಮಗುಗೆ ಕೋಲ್ಡ್ ಕಾಫ್ ಬಂದರೆ ಅಥವಾ ಜಾಸ್ತಿ ಆದರೆ ನನ್ನ ಮಗುನ ನಾನು ಸ್ಟಾರ್ಟಿಂಗ್ ಸ್ಟೇಜ್ನಲ್ಲೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ. ಮೆಡಿಸಿನ್ ಕೊಡೋದು ಅಲ್ಲದೆ ಡೈಲಿ ನಾನು ಬಜೆ ಮತ್ತು ಜಾಕಾಯಿ ತೆಗೆದು ಹಾಕೋದನ್ನು ನಾನು ಇವತ್ತಿಗೂ ಕೂಡ ತಪ್ಪಿಸಿಲ್ಲ. ಇದರಿಂದ ನನ್ನ ಮಗನಿಗೆ ಯಾವುದೇ ಪ್ರಾಬ್ಲಮ್ ಆಗಿಲ್ಲ, ಬೇಗನೆ ಗುಣ ಕೂಡ ಆಯಿತು. ಮಗುಗೆ ಕಫ ಆದಾಗ ಕೊಬ್ಬರಿ ಎಣ್ಣೆಗೆ 1-2 ಎಸಳು ಬೆಳ್ಳುಳ್ಳಿ, 1 ಕರ್ಪೂರ ಹಾಕಿ ಅದು ಕರಗೋವರೆಗೂ ಮಿಕ್ಸ್ ಮಾಡಿ ಮತ್ತು ಬೆಳ್ಳುಳ್ಳಿ ಲೈಟ್ ಗೋಲ್ಡನ್ ಕಲರ್ ಬರೋವರೆಗೂ ಮಿಕ್ಸ್ ಮಾಡಿ. ಇದು ಬೆಚ್ಚಗಿರುವಾಗಲೇ ಮಗುವಿನ ಪಾದಕ್ಕೆ ಸ್ವಲ್ಪ ಹಚ್ಚಿ ಮತ್ತು ಸಾಕ್ಸಿಂದ ಕವರ್ ಮಾಡಬೇಕು. ಮತ್ತು ಎದೆ ಭಾಗಕ್ಕೆ ಗಂಟಲಿಗೆ ಹಚ್ಚೋದ್ರಿಂದ ಕೋಲ್ಡ್ ಕಾಫ್ ಕಟ್ಟಿದ ಮೂಗು ಬೇಗನೆ ರಿಲೀಫ್ ಆಗುತ್ತೆ. ನನ್ನ ಮಗನಿಗೆ ಕೋಲ್ಡ್ ಆಗಲಿ ಕೆಮ್ಮು ಕಫ ಆದರೆ ನಾನು ಇದೇ ರೆಮಿಡೀಸ್ನ ಫಾಲೋ ಮಾಡೋದು. ಇದೆಲ್ಲ ಅವನಿಗೆ ಮ್ಯಾಜಿಕಲ್ ಆಗಿ ವರ್ಕ್ ಮಾಡುತ್ತೆ, ಜೊತೆಗೆ ಬೇಗ ಕ್ಯೂರ್ ಆಗುತ್ತೆ. ಹಾಗೆ ನನ್ನ ಒಂದು ಸಲಹೆ ಏನಂತ ಅಂದರೆ ಮಗುನ ಆದಷ್ಟು ಬೆಚ್ಚಗಿರಿಸೋದಕ್ಕೆ ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ನನ್ನ ಅನುಭವದ ಮಾಹಿತಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.